ಏಕಾತ್ಮದ ಸ್ತೋತ್ರ. ಇದು ಕೇವಲ ಸಾಲುಗಳಲ್ಲ, ಇದು ಅಖಂಡ ಭಾರತದ ದರ್ಶನ. ಈ ಸ್ತೋತ್ರದ ವಿಶೇಷತೆ ಏನಂದರೆ, ಭಾರತದ ಭೂಗೋಳ, ಮಹಾನ್ ಪುರುಷರು, ವೈವಿಧ್ಯತೆಯಲ್ಲಿ ಏಕತೆ, ಸಾಮಾಜಿಕ ಸಂದೇಶವನ್ನು ನೀಡುತ್ತೆ. ಏಕಾತ್ಮದ ಸ್ತೋತ್ರವು ನಮಗೆ ನಮ್ಮ ಇತಿಹಾಸ ಮತ್ತು ಪರಂಪರೆಯ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುತ್ತೆ. ಪ್ರತಿದಿನ ನಾವು ಈ ಸ್ತೋತ್ರವನ್ನು ಪಠಿಸೋದ್ರಿಂದ ನಮ್ಮಲ್ಲಿ ದೇಶ ಪ್ರೇಮ ಬೆಳೆಯುತ್ತೆ. ಅಷ್ಟೇ ಅಲ್ಲ, ನಾವೆಲ್ಲರೂ ಒಂದೇ ಎಂಬ ಏಕಾತ್ಮ ಭಾವವನ್ನು ಇದು ಜಾಗೃತಿಗೊಳಿಸುತ್ತೆ. ಜಾತಿ ಮತಗಳ ಭೇದ ಇಲ್ಲದೆ ಎಲ್ಲರೂ ಭಾರತ ಮಾತೆಯ ಮಕ್ಕಳು ಎಂಬ ಸಂದೇಶವನ್ನು ನೀಡುತ್ತೆ. ಇಂತಹ ಅದ್ಭುತ ಶ್ಲೋಕ ದೈವತ್ವದ ಆರಾಧನೆಯೊಂದಿಗೆ ದೇಶ ಪ್ರೇಮವನ್ನು ಬೆಸೆಯುತ್ತೆ. ಇಂದಿನ 5 ಶ್ಲೋಕದ ಅಭ್ಯಾಸ. ಓಂ ಸಚ್ಚಿದಾನಂದರೂಪಾಯ ನಮೋಸ್ತು ಪರಮಾತ್ಮನೆ ಜ್ಯೋತಿರ್ಮಯ ಸ್ವರೂಪಾಯ ವಿಶ್ವಮಾಂಗಲ್ಯಮೂರ್ತಯೇ ಪ್ರಕೃತಿ ಪಂಚಭೂತಾನಿ ಗ್ರಹಲೋಕಾಸ್ವರಸ್ತಥಾ ದಿಶಃ ಕಾಲಾಶ್ಚ ಸರ್ವೇಷಾಂ ಸದಾ ಕುರ್ವಂತು ಮಂಗಳಂ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜಶ್ರೀರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಮಹೇಂದ್ರೋ ಮಲಯಸ್ಸಯ್ಯೋ ದೇವತಾತ್ಮಾ ಹಿಮಾಲಯಃ ಧ್ಯೇಯೋರೈವತಕೋ ವಿಂಧ್ಯ ಗಿರಿಶ್ಚಾರಾವಲಿಸ್ತಥಾ ಗಂಗಾ ಸರಸ್ವತಿ ಸಿಂಧುರ್ ಬ್ರಹ್ಮಪುತ್ರಶ್ಚ ಗಂಡಕಿ ಕಾವೇರಿ ಯಮುನಾ ರೇವಾ ಕೃಷ್ಣ ಗೋದಾ ಮಹಾನದಿ. ಹರಿ ಓಂ ತತ್ಸತ್.